Friends, welcome to my channel and my coaching center. Last video dalam ini sih deh, elar antawala nama ki, kodengi elar antawala nama ki selalu selige turupo kata ki, halu kariyo dan nakadisi, cuttu hidu dan hidu nadi sida ki. Boleh sengkari, enaknya kodengi, tumba khusya khusyin diro hagi deh, boleh sengkari aldi bandi kali, tapi enak apa, kodengi tumba khusya gitu ansete, kodengi, dangura kiri lave, kodengi artane, raja ron dangura sarsiru nih ngerti lave, boleh sengkari, illa walapa, enu isyan kiri lave, kodengi, raja kumari ge hoteno, kodengi artane raja kumari ge hoteno mante. Boleh sengkari, adiknya santosa pertiria, adiknya enak apa, istun santosa pertiria endo. Kerjaan aku orang ini, anggal lah, pa, adennya wasi mardi dawari ke bari bau mana kurta rante, anggal apa aden wasi mardi dawari ke bari bau mana kurta rante, boleh Shankaram, aku tu wasi mardi dawari ke nini kalau lah, aku tak pa wasi mardi dawari ke nini kalau apa nini aku kurta re, orang ini, nino hege kai bintar re, nanu baduko dunte boleh Shankaram nina hatira, a beru beru iya lah, nino hege bintar re, nani ke mosa mardi dawari, nanu baduko tu sadio nina beri a beru iya lah. Adik pisahsi sendiri kotor dua beru, boleh Shankar ya udah pan. Adik nienna hotel novi ke monnya apa pisahsi kotor, adik boleh Shankar nienna hotel novi kaki apa pisahsi beru kotor tala, aduh boleh Shankar. Ha, aku tu ide entuh job yang dia nolik kotane, korengi. Adan na kotere, hoki Raja Kumari kotu, wasi mardi, bahu mana gatti si kondo, berona anta, bahu mana nienku asto asto kotte kotti naya. Adik na kotere nienku na Raja Kumari beri hoki, orang hovan wasi mardi, bahu mana ono. Tak kontinu, nino harus terus bawa mana kontinu ini, dengan boleh Shankar. Ada ke yang nanti corona biru, upari ke novi dengan mati tu kondo. Korangi, kotor ini kalau waktu ni ada re, bandun mana, samanya, wagi, Raja Kumari ya, roga wasi mardi, tapi ke Raja Kumari ni mat, matuwe mardi kotu. Kurang itu katanya ni, padat yang lain. Kurang yang lain, kotor ikan waktu ni, ada re wandu matu. Samanya wakai Raja Kumari ayah, roga uno, yaro masih matre. Abang Raja Kumari ni madu madu kurang itu katanya ni, padat yang lain katanya ni nyukilir bodu. Kurang yang lain, balai agal adunyo yoche ni madu buti tiar lapa. Aya balai ayat adine wujudnya mandi je, na kodangi. Oh, awal tu wujudnya mandi je ni. Boleh Shankar. Ya, kama, ye na kide, ni na ke, alu dekke, alu dekke. Boleh Shankar, kira tane, alu obrol mudi kiu, alu tak perlu alu. Ada aga boleh Shankar kene, ya kama, ni ngi na itu, ya kaya tu alu tiri an, tu kira tane. Mudi kiu, ayo hotel no swami, karulu kitu baik ke berit tivi, ye nu madu kudi daru, wasi agu aswa, aga tu swami ayo. Aga mudik ye ayatane, ayo kerana Nawa Swami, hotel Nawa Swami kerana kita bayi keperluan terakta ini, ianu matto kondo wasi akte lain, taka boleh Shankar, tapi begane bayi itu kondo agi Shiva ni nge walaid mandi, boleh Shankar ayatane, ini beran on beri ta beran nu kotor tu, toko itu nu bayi itu kondo agi Shiva ni nge walaid mandi, taka beru kodo hobo na hobo nu mudik ayah yo ayasiru hele beri, nanna hotel Nawa jasti agute. Agam itu kita ini, oh, ayah sri Hel beri nanti waten, oh, jastia gitu. Boleh Shankar kita ini, siapa yang sri Hel itu datang? Boleh Shankar kita ini, siapa yang sri Hel itu datang? Nanti waten, oh, jastia gitu. Mudikki, awu tu ayah, oh, mudikki, awu tu ayah, oh, Hel beri, korang ini, siapa? Boleh Shankar, Ella, Anista, we, matte bandi, agam pisah siu kal. Ni nana saukar dapat nanti jadi kita. Nana beri pisah sih. Ni nana saukar dapat nanti jadi kita. Nana daga boleh Shankar. Nino yara dero agiru. Nino tamani kata gatiye. Nino guh kadi deshi wshiva. Boleh Shankar. Tapi nino yara dero agiru. Nino tamma. Modalnya pisah sih. Satta. Nana atar nino guh gatiye. Nino shiva daga. Shiva nanti kabi daga. Pisah sih. Yerdo adane yela beri. Nino yena yela dero martane. Nino adane yela beri. Nino yena yela dero nana martane. Daga boleh Shankar. Nino yena marta. Boleh Shankar. Nino pisah sih. Nino yena marta beri. Daga pisah sih. Nana ke beka dustu cina nane kurang beri. Nino ke dustu beka cina nane nana kurang beri. Indo yela daga boleh Shankar. Agal yela yela. Solpa cina nane kurang. Noro na. Aih tapa, nin mata nope kandre solpa cina, nane no kurut kurut nortini, tapi sah cerdo. Aat tane tane inda,
ಕಾಳು ಉದುರಿಸಿ ಕೈ ಮುಟ್ಟು. ಭೋಳೆಶಂಕರ ಹಾಗೆ ಮಾಡುವನು ಆ ತೆನೆಯಿಂದ ಕಾಳನ್ನ ಉದುರಿಸಿ ಕೈ ಮುಟ್ಟು ಅದನ್ನು ಭೋಳೆಶಂಕರ ಅಪ್ಪಿಚಾಚಿ ಹೇಳಿದಂತೆ ಮಾಡಿದಾಗ ಈಗ ಹೇಳು, ಈಗ ನಾನು ಹೇಳೋದನ್ನು ಹೇಳು ಎಂದು ಹೇಳಿದಾಗ ಭೋಳೆಶಂಕರ ಹೇಳ್ತಾನೆ, ಅಂಡೋಟ ಬಂಡೋಟ ಚಿಗರಿ ಚಿಕ್ಕ ಬಕಲಕ ಸಾಲು ಸಾಲಕ್ಕೆ ತುರಿ ಹನುಮಂತರಾಯ ಧಾನ್ಯವೆಲ್ಲ ನಾಣ್ಯವಾಗಲಿ ನಾಣ್ಯವೆಲ್ಲ ಚಿನ್ನವಾಗಲಿ ಬಚ್ಚಾ ಬೋಲ್ ಬೋಲಾತಿ ಬೋಲ್ ಬೋಲ್. ಈಗ ಇದನ್ನೆಲ್ಲ ಹೇಳಿದ ನಂತರ ಭೋಳೆಶಂಕರ ಹಾಗೆ ಹಣ್ಣು ಧಾನ್ಯವೆಲ್ಲ ಚಿನ್ನವಾಗುತ್ತದೆ, ಹಾಗೆ ಭೋಳೆಶಂಕರ ಹಿಡಿದುಕೊಂಡು ಈ ಮಂತ್ರ ಹೇಳಿದ ತಕ್ಷಣ ಅದೆಲ್ಲ ಚಿನ್ನವಾಗುತ್ತದೆ ಭೋಳೆಶಂಕರ. ಈಗ ಅದನ್ನೆಲ್ಲ ನೋಡಿದ ನಂತರ ಈಗ ಪಿಚಾಚಿ ಪಿಚಾಚಿ ಹೇಳು ಕೇಳುತ್ತದೆ, ನಾನು ಹೋಗ್ಬೋದು ಅಂದಾಗ ಭೋಳೆಶಂಕರ, ಈರಯ್ಯ ಈ ಚಿನ್ನವೆಲ್ಲ ಮೊದಲು ಧಾನ್ಯ ಮಾಡು, ಇಷ್ಟು ಧಾನ್ಯ ಪೋಲಾದರೆ ಹೇಗೆ, ಇಷ್ಟು ಧಾನ್ಯ ಈ ಚಿನ್ನವನ್ನೆಲ್ಲ ವಾಪಸ್ ಧಾನ್ಯ ಮಾಡು, ಇಷ್ಟು ಧಾನ್ಯ ಸಿಕ್ಕೋ ಈಗಾದರೆ ಹೇಗೆ ಇಟ್ಕೊಳ್ಳುವುದು ಚಿನ್ನ. ಮಕ್ಕಳಿಗೆ ತೋರಿಸಿದರೆ ತುಂಬ ನಗಾಡುತ್ತಾರಲ್ಲ ಎಂದು ಹೇಳಿದ ನಂತರ ಪಿಶಾಚಿ ಕೇಳುತ್ತೆ, ಈಗ ನಾನು ಹೋಗ್ಬೋದಾ ಇಲ್ಲಿಂದ ಎಂದು ಪಿಶಾಚಿ ಕೇಳಿದಾಗ ಭೋಳೆಶಂಕರ ಆಗಲೇಳು, ಶಿವ ನಿನಗೆ ಒಳ್ಳೇದು ಮಾಡಿ, ಆಯಿತು ನೀನು ಹೋಗ್ಬೋದು ಶಿವ ನಿನಗೆ ಒಳ್ಳೇದು ಮಾಡಲಿ ಎಂದಾಗ ಪಿಶಾಚಿ ಹೇಳು, ಅಯ್ಯಯ್ಯೋ ಆ ಹೆಸರು ಹೇಳು ಪಿಶಾಚಿ ಹೇಳು ಮತ್ತೆ ಅಯ್ಯಯ್ಯೋ ಆ ಹೆಸರು ಹೇಳಿಬಿಡಿ ಎಂದಾಗ ಕೂಡಂಗಿ ಶಿವಶಂಕರ ಬೊಂ ಬೊಂ ಶಂಕರ ಭೋಳೆಶಂಕರ ಇದನ್ನು ಕೇಳಿದ ಪಿಶಾಚಿ ಅಲ್ಲೇ ಬಿದ್ದು ಸಾಯುತ್ತದೆ. ಸಿಕ್ಕಳ ರಾಜಕುಮಾರಿ ಮುಂದೆ ಹೇಳಿದರೆ ಸಿಕ್ಕಳ ರಾಜಕುಮಾರಿ ರಾಜಕುಮಾರಿ ಮಳಿಗೆ ರಾಜಕುಮಾರಿ ಹೊಟ್ಟೆ ನೋವಿನಿಂದ ಮಳಿಗೆ ನರಳುತ್ತಿದ್ದ ಪಕ್ಕದಲ್ಲಿ ರಾಜ ಮಂತ್ರಿಯರಲ್ಲಿ ಇದ್ದಾಗ ರಾಜ ಮೂರು ದಿನಗಳಿಂದ ರಾಜಕುಮಾರಿ ಹೀಗೆ ನರಳುತ್ತಿದ್ದಾಳೆ, ಇವರ ಹೊಟ್ಟೆ ನೋವನ್ನು ವಾಸಿ ಮಾಡುವಂತಹ ಒಬ್ಬ ವೈದ್ಯನು ಸಿಕ್ಕಲಿಲ್ಲವೇ ಮಂತ್ರಿಗಳೇ. ಆಗ ರಾಜ ಅವನ ಮಂತ್ರಿಗೆ ಕೇಳ್ತಾನೆ, ಮೂರು ದಿನದಿಂದ ರಾಜಕುಮಾರಿ ಹೊಟ್ಟೆ ನೋವು ಅಂತ ನರಳುತ್ತಿದ್ದಾಳೆ, ಇವಳ ಹೊಟ್ಟೆ ನೋವನ್ನು ವಾಸಿ ಮಾಡೋನು ಯಾವ ವೈದ್ಯನೂ ಸಿಗಲಿಲ್ಲವೇ ನಿಮಗೆ ಮಂತ್ರಿಗಳೇ ಅಂತ ಕೇಳಿದಾಗ ಮಂತ್ರಿಗಳು, ಇಲ್ಲ ಪ್ರಭು ಯಾವ ವೈದ್ಯವೂ ರಾಜಕುಮಾರಿಯ ಮೇಲೆ ಪರಿಣಾಮ ಬೀರಲಿಲ್ಲ. ಇಲ್ಲ ಪ್ರಭು ಮಂತ್ರಿ ಹೇಳ್ತಾನೆ, ಯಾವ ವೈದ್ಯವೂ ರಾಜಕುಮಾರಿ ಮೇಲೆ ಯಾವ ಪರಿಣಾಮ ಬೀಳ್ತಿಲ್ಲ ಎಂದಾಗ ನಮ್ಮ ರಾಜ್ಯದಲ್ಲಷ್ಟೇ ಅಲ್ಲದೆ ಹೊರ ರಾಜ್ಯಗಳಲ್ಲೂ ರಾಜಕುಮಾರಿಯ ಹೊಟ್ಟೆ ನೋವು ವಾಸಿ ಮಾಡಲು ವೈದ್ಯರಿಗೆ ಯೋಗ ಬಹುಮಾನ ಕೊಡುವುದಾಗಿ ಡಂಗೂರ ಸರಿಸಿದ್ದೇನೆ. ನಮ್ಮ ರಾಜ್ಯದಲ್ಲಷ್ಟೇ ಅಲ್ಲ ರಾಜರೇ, ಬೇರೆ ರಾಜ್ಯಗಳಲ್ಲೂ ಕೂಡ ರಾಜಕುಮಾರಿಗೆ ಹೊಟ್ಟೆ ನೋವನ್ನು ವಾಸಿ ಮಾಡುವ ವೈದ್ಯರಿಗೆ ಒಳ್ಳೆಯ ಬಹುಮಾನ ಕೊಡುವುದಾಗಿ ಡಂಗೂರವನ್ನು ಸಾರಿಸಿದ್ದೇನೆ, ಆದರೆ ಎಲ್ಲೂ ಮದ್ದು ಸಿಗುತ್ತಿಲ್ಲ ಎಂದಾಗ ರಾಜಕುಮಾರಿ, ಅಯ್ಯಯ್ಯೋ ನೋವು ಹೊಟ್ಟೆ ನೋವಪ್ಪ. ಆಗ ರಾಜಕುಮಾರಿಯಲ್ಲಿ ಮಲಗಿದ್ದ ರಾಜಕುಮಾರಿಯು ಕಿರಿಸಿಕೊಳ್ಳುತ್ತಾಳೆ, ಅಯ್ಯೋ ಹೊಟ್ಟೆ ನೋವಪ್ಪ ಎಂದು ಕಿರಿಸಿಕೊಂಡ. ಕೊಡ್ತೀನಿ ಅಂತ ಡಂಗೂರ ಸರಿಸು. ಈಗ ಮಂತ್ರಿಗೆ ತನ್ನ ಮಗಳ ನೋವನ್ನು ನೋಡೋಕ್ಕಾದರೆ ಈಗ ರಾಜ್ಯದಲ್ಲೆಲ್ಲ ಡಂಗೂರ ಸಾರಿಸು, ಇವಳ ಹೊಟ್ಟೆ ನೋವನ್ನು ವಾಸಿ ಮಾಡ್ತೀವಿ, ಇವರಿಗೆ ನಾನು ಅರ್ಧ ರಾಜ್ಯವನ್ನು ಕೊಟ್ಟೇ ಬಿಡ್ತೀನಿ ಎಂದು. ನಂತರ ಮಂತ್ರಿ ಆಯಿತು ಪ್ರಭು ಎಂದು ಹೇಳ್ತಾನೆ. ನಂತರ ರಾಜಕುಮಾರ ಅಯ್ಯೋ ನೋವು ತಡಿಲಾರೆ, ಮತ್ತೆ ರಾಜಕುಮಾರಿ ನೋವಿನಿಂದ ನಡೆಯುತ್ತಿರುತ್ತಾಳೆ. ರಾಜ ಮತ್ತೆ ಮಂತ್ರಿ ನಿಲ್ಲು, ಈ ನೋವು ವಾಸಿ ಮಾಡಿದವರಿಗೆ ಇಡೀ ರಾಜ್ಯ ಕೊಡ್ತೀನಿ ಅಂತ ಡಂಗೂರ ಸಾರಿಸು. ನಂತರ ರಾಜ ಹೇಳ್ತಾನೆ, ಮಂತ್ರಿ ನಿಲ್ಲಯ್ಯ, ಈ ನೋವನ್ನು ವಾಸಿ ಮಾಡಿದವರಿಗೆ ಇಡೀ ರಾಜ್ಯವನ್ನೇ ಕೊಡ್ತೀನಿ ಎಂದು ಮತ್ತೆ ಡಂಗೂರ ಸಾರಿಸು ಎಂದು ಹೇಳ್ತಾನೆ. ಮತ್ತೆ ಮಂತ್ರಿ ನಿಲ್ಲೋ ಮಂತ್ರಿ ಆಗಲೇ ಪ್ರಭು ಎಂದು ಹೇಳಿ ಅಲ್ಲಿಂದ ಹೊರಡ್ತಾನೆ. ರಾಜಕುಮಾರಿ ಅಯ್ಯೋ ಅಪ್ಪ ಸಾಯುತ್ತೇನೆ, ನನಗೆ ವಿಷ ಕೊಡಿ. ಆಗ ರಾಜಕುಮಾರಿ ಹೊಟ್ಟೆ ನೋವಿಂದ ನೋಡಿ, ಅಯ್ಯೋ ಅಪ್ಪ ನಾನು ಸಾಯ್ತೇನೆ, ನನಗೆ ವಿಷವಾದರೂ ಕೊಟ್ಟುಬಿಡಿ, ನಾನು ಹಂಗೆ ಸಾಯ್ತೀನಿ ಎಂದು ಹೇಳಿದಾಗ ರಾಜ, ಅಯ್ಯ ಮಂತ್ರಿ ರಾಜ್ಯವನ್ನಲ್ಲದೆ ರಾಜಕುಮಾರಿನ ಮದುವೆ ಮಾಡಿಕೊಡ್ತೀನಿ ಅಂತ ಡಂಗೂರ ಸಾರಯ್ಯ. ಕೊನೆಗೆ ರಾಜ, ಅಯ್ಯೋ ಮಂತ್ರಿ ನನ್ನ ಮಗಳ ನೋವನ್ನು ನೋಡಲಾದರೆ ರಾಜ ಮಾತ್ರ ಅಷ್ಟೇ ಅಲ್ಲ, ಇಡೀ ರಾಜ್ಯದ ಜೊತೆಗೆ ರಾಜಕುಮಾರಿಯನ್ನು ಮದುವೆ ಮಾಡಿಕೊಡ್ತೀನಿ ಎಂದು ಇಡೀ ರಾಜ್ಯದಲ್ಲಿ ಡಂಗೂರ ಸಾರಿಸು ಎಂದು ಹೇಳಿದಾಗ ಮಂತ್ರಿ ಆಯಿತು ಪ್ರಭು ಎಂದಾಗ ಸೇವಕ, ಪ್ರಭು ಬೆಪ್ಪತ್ತ ಕಡೆ ಭೋಳೆಶಂಕರ ಬಂದವನೇ ಅವನ ಹತ್ತಿರ ಮದ್ದಿದೆ ಅಂತೆ. ಆಗ ಸೇವಕ ಅಲ್ಲಿ ಬಂದು, ಪ್ರಭು ಬೆಪ್ಪತ್ತ ಕಡೆ ನಮ್ಮ ಭೋಳೆಶಂಕರ ಬಂದವನೇ ಅವನ ಬಳಿ ಯಾವುದು ಮದ್ದಿದೆ ಎಂದು ಹೇಳಿದಾಗ ಮಂತ್ರಿ, ಬೆಪ್ಪತ್ತಕ್ಕಡಿಗಳೆಲ್ಲ ಸಾಗುವ ರೋಗ ಅಲ್ಲವಯ್ಯ, ಇದು ರಾಜಕುಮಾರಿಗೆ ಬಂದಿರುವುದು ರಾಜ ರೋಗ, ಅದರಿಂದ ಯಾರ ರಾಜ ವೈದ್ಯರೇ ಬರಬೇಕು. ಆಗ ಮಂತ್ರಿ ಹೇಳ್ತಾನೆ, ಬೆಪ್ಪತ್ತಕ್ಕಡಿಗಳಿಗೆಲ್ಲ ಹೋಗುವ ರೋಗ ಅಲ್ಲವಯ್ಯ, ಇದು ರಾಜಕುಮಾರಿಗೆ ಬಂದಿರುವುದು ರಾಜ ರೋಗ, ಇದೆಲ್ಲ ರಾಜರಿಂದ ವೈದ್ಯರಿಂದನೇ ಹೋಗುವುದು ಎಂದಾಗ ರಾಜ ಹೇಳ್ತಾನೆ, ಅಲ್ಲಿರುವ ರಾಜ, ಎಲ್ಲರನ್ನು ನೋಡಿದ್ದಾಯ್ತಲ್ಲ ಮಂತ್ರಿಗಳೇ, ಎಲ್ಲರನ್ನು ನಾವು ಎಲ್ಲ ವೈದ್ಯರು ಮಗಳನ್ನು
ಹೋರಾಟಕ್ಕೆ ಬರುತ್ತಿದ್ದಾರೆ, ಅವರನ್ನು ತಡೆಯುವುದು ಕಷ್ಟವಾಗಿದೆ. ಆಗ ಮಂತ್ರಿ ಹೇಳ್ತಾನೆ, ಪ್ರಭು ನೀವು ಕೊಟ್ಟಿರೋ ಬಹುಮಾನದಿಂದ ಹಾದಿ ಬೀದಿಯಲ್ಲಿ ಹೋಗುವ ಜನರೆಲ್ಲ ವೈದ್ಯರೆಂದು ಬರುತ್ತಿದ್ದಾರೆ, ಅವರನ್ನು ನಿಲ್ಲಿಸುವುದು ತುಂಬ ಕಷ್ಟ ಆಗಿದೆ ಎಂದಾಗ ರಾಜಕುಮಾರಿ ಬೆಪ್ಪದ ಕಡೆ ಅದು ಅವನ ಹೆಸರೇ ವಿಶೇಷವಾಗಿದೆ. ಆಗ ರಾಜಕುಮಾರಿ ಅಲ್ಲಿದ್ದ ರಾಜಕುಮಾರಿ ಕೇಳ್ತಾಳೆ, ಬೆಪ್ಪತ್ತ ಕಡೆ ಅವನ ಹೆಸರೇ ಅಥವಾ ಅವನ ವಿಶೇಷವೇ ಎಂದು ಕೇಳಿದಾಗ ಸೇವಕ ಎರಡೂ ಹೌದು ಎಂದು ಹೇಳ್ತಾನೆ. ರಾಜ ಯಾರು ನೋಡಿದರೂ ಪ್ರಯೋಜನ ಇಲ್ಲ ಅಂದ ಮೇಲೆ ಸಾಮಾನ್ಯ ಬೆಪ್ಪತ್ತಕ್ಕಡಿನೂ ನೋಡಲೇಳು, ಕರೆತರಯ್ಯ ಅವನನ್ನು. ರಾಜಕುಮಾರ ರಾಜ ಹೇಳ್ತಾನೆ, ಯಾವ ವೈದ್ಯರು ನೋಡಿದರೂ ವಾಸಿಯಾಗುತ್ತಿಲ್ಲವೆಂದರೆ ಸಾಮಾನ್ಯ ಬೆಪ್ಪತ್ತಕ್ಕಡಿ ನೋಡಲಿ ಬಿಡು, ಕರ್ಕೊಂಬ ಅವನನ್ನು ಹೇಳಿದಾಗ ಭೋಳೆಶಂಕರ, ಪ್ರಭುಗಳೇ ನಮಸ್ಕಾರ, ತಾವು ನಮಗೆ ಇಡೋದಾದರೆ ನನ್ನ ರಾಜಕುಮಾರಿಗೆ ನಾನು ಮದ್ದು ಕೊಡಬಲ್ಲೆ. ಆಗ ಭೋಳೆಶಂಕರ ಅಲ್ಲಿ ಬಂದು ಪ್ರಭುಗಳು ಅಲ್ಲಿ ರಾಜರಿಗೆ ನಮಸ್ಕಾರ ಮಾಡಿ ತಾವು ನನ್ನ ರಾಜರಿಗೆ ಹೇಳ್ತಾನೆ, ನೀವು ನನ್ನ ನಂಬರಾದರೆ ನಾನು ರಾಜಕುಮಾರಿಯ ಹೊಟ್ಟೆನವನ್ನು ವಾಸ ಮಾಡ್ತೇನೆ ಎಂದಾಗ ರಾಜ ನಾಟಿ ವೈದ್ಯವು ರಾಜನು ಕೇಳ್ತಾನಾಗ ನಾಟಿ ವೈದ್ಯವೋ ಇದು ಎಂದು ಕೇಳಿದಾಗ ಭೋಳೆಶಂಕರ ಹೌದು ಪ್ರಭು. ರಾಜ ಅಪಾಯವೇನೂ ಇಲ್ಲ ತಾನೆ, ರಾಜ ಕೇಳ್ತಾನೆ ಹಾಗೆ ಅಪಾಯವೇನೇನು ಇಲ್ಲ ತಾನೆ. ಹಾಗಂದರೆ ಭೋಳೆಶಂಕರ ಇದನ್ನು ಸೇವಿಸಿದವರು ಖಂಡಿತ ಸಾಯೋದಿಲ್ಲ. ಭೋಳೆಶಂಕರ ಹೇಳ್ತಾರೆ ಇದನ್ನು ಸೇವಿಸಿದವರು ಖಂಡಿತ ಏನೂ ಸಾಯೋದಿಲ್ಲ, ಏನೂ ಆಗೋದಿಲ್ಲ. ಮಂತ್ರಿ ಎತ್ತಿಕೊಳ್ತಾನೆ, ಸಾವು ಅಂತೀಯಲ್ಲ ಅಯ್ಯಪ್ಪ, ನೀನೇನು ವೈದ್ಯನೋ ಗೋರಿಯಾಗಿಯೋ ಕೆಲಸವನ್ನು. ಮಂತ್ರಿ ಕೇಳ್ತಾನೆ, ಹೇಳಿದ ತಕ್ಷಣ ಸಾಯ ಮಾತಾಡ್ತಿದೆಯಲ್ಲ, ನೀನೇನು ವೈದ್ಯನೇ ಅಥವಾ ಗೋರಿ ಕಟ್ತಾರೆ ಸತ್ತ ಮೇಲೆ ಆ ಕೆಲಸ ಮಾಡ್ತೀರಿ ಅಂತ ಕೇಳಿದಾಗ ಭೋಳೆಶಂಕರ ಎರಡೂ ಅಲ್ಲ, ಸಾಮಾನ್ಯ ರೈತ ಸ್ವಾಮಿ, ನನಗೆ ಎರಡೂ ಕೆಲಸ ಮಾಡ್ತೀನಿ, ನಾನೊಬ್ಬ ಸಾಮಾನ್ಯ ರೈತ ಸ್ವಾಮಿ ಅಂದಾಗ ಮಂತ್ರಿ ಇದ್ಯಾಕೋ ಸರಿ ಹೋಗಲಿಲ್ಲ ಪ್ರಭು. ರಾಜ್ಯದಲ್ಲಿರುವ ಸಾಮಾನ್ಯ ರೈತನಿಂದ ವಾಸಿಯಾಗುವುದು ಇದು ಯಾಕೋ ಇವನು ಬಹುಮಾನದ ಆಸೆಯಿಂದ ಬಂದಿರಬಹುದು ಎಂದು ಹೇಳಿದಾಗ ಭೋಳೆಶಂಕರ ಅದಕ್ಕೆ ನಂಬಿಕೆ ಇಡೋದಾದರೆ ಅಂದೆ ನೀವು ಇದು ಹೇಳ್ತೀರಂತೆ, ನೀವು ನನ್ನನ್ನು ನಂಬಿದರೆ ನಾನು ರಾಜಕುಮಾರಿಯ ಹೊಟ್ಟೆನು ವಾಸಿ ಮಾಡ್ಬೋದು ಎಂದು ಅಂದಿತ್ತು ಅಂತ ಹೇಳ್ತಾರೆ ಭೋಳೆಶಂಕರ. ರಾಜಕುಮಾರಿ ಅಯ್ಯೋ ಅಪ್ಪ ನೋವಿನಿಂದ ಸಾಯುತ್ತಿದ್ದೇನೆ. ಆಗ ರಾಜಕುಮಾರಿ ಹೇಳ್ತಾಳೆ, ಅಯ್ಯೋ ಅಪ್ಪ ನಾನು ನೋವಿನಿಂದ ಸಾಯುತ್ತಿದ್ದೇನೆ ಎಂದಾಗ ರಾಜ ಅದೇನು ವೈದ್ಯ ಮಾಡುತ್ತೀಯೋ ಮಾಡಿಬಿಡ, ಅದೇನು ಮಾಡುತ್ತೆ ಮಾಡಪ್ಪ ಎಂದಾಗ ಭೋಳೆಶಂಕರ ರಾಜಕುಮಾರಿ ಈ ಬೇರನ್ನು ಬಾಯಲ್ಲಿಟ್ಟುಕೊಂಡು ಜಗಿ ಇದು ನುಂಗಬೇಕು, ಶಿವ ನಿಮಗೆ ಒಳ್ಳೆಯದನ್ನು ಮಾಡಲು. ಭೋಳೆಶಂಕರ ಹೇಳ್ತಾನೆ, ರಾಜಕುಮಾರಿ ನೀವು ಈ ಬೇರನ್ನು ಬಾಯಲ್ಲಿಟ್ಟುಕೊಂಡು ಜಗಿದು ನೀವು ಇದನ್ನು ನುಂಗಬೇಕು, ಶಿವ ನಿಮಗೆ ಒಳ್ಳೇದು ಮಾಡಲಿ ಎಂದು ಹೇಳಿದ ನಂತರ ರಾಜಕುಮಾರಿಯ ಹಾಸಿಗೆ ಕೆಳಗೆ ಇದ್ದ ಪಿಶಾಸಿ ಅಯ್ಯಯ್ಯೋ ಹಾಗನ್ಬಿಡ ಎಂದು ಹೇಳಿ ಅಲ್ಲಿ ಎಲ್ಲರನ್ನು ಆಶ್ಚರ್ಯವಾಗುವಂತೆ ಹೊರಗೆ ಬಂದಾಗ ಕೂಡಲೇ ಕೂಡಂಗೆ ಶಿವ ಶಿವ ಎಂದು ಕೂಗುತ್ತಾನೆ. ಪಿಶಾಸಿ ಮೂರು ನಡುಗುತ್ತಾ ಹೊರಬರುತ್ತದೆ. ಮಂತ್ರಿ ಮತ್ತು ಸೇವಕ ಇದರಿ ಓಡುತ್ತಾರೆ. ರಾಜ ಮೂರ್ಛೆ ಬಿಡುತ್ತಾನೆ. ನಾನು ಶಿವ ಶಿವ ಎಂದು ಹೇಳಿದ ನಂತರ ಕೂಡ ಭೋಳೆಶಂಕರ ಶಿವ ನಿಮಗೆ ಒಳ್ಳೇದು ಮಾಡಲಿ ಎಂದು ಹೇಳಿದ ನಂತರ ಪಿಶಾಚಿ ಮೂರು ಯೋಜನೆ ಮಾಡಿರ್ತಾರೆ. ಪಿಶಾಚಿ ಮೂರು ನಾನು ರಾಜಕುಮಾರಿಗೆ ಹೊಟ್ಟೆ ನೋವನ್ನು ತರಿಸುತ್ತೇನೆ, ಪಿಶಾಚಿ ಎರಡು ನೀನು ಹೋಗಿ ಭೋಳೆಶಂಕರಿಂದ ಬೇರು ಕಿತ್ಕೊ, ನಾವು ಅವರನ್ನು ಆ ವಿಷಯದಲ್ಲಿ ನಾನು ಅವನು ತಲೆಯನ್ನು ಕತ್ತರಿಸಿ ಹಾಗೆ ಮಾಡುತ್ತೇನೆ ಎಂದು ಹೇಳಿರುತ್ತೆ. ಹಾಗೆ ಪಿಶಾಚಿಯು ಹಾಸಿಗೆಯ ಕೆಳಗೆ ಇರುತ್ತದೆ. ಶಿವನು ಶಿವ ಶಿವ ಎಂದಾಗ ಪಿಶಾಚಿಯು ಅಲ್ಲಿಂದ ಹೊರಗೆ ಬರುತ್ತದೆ. ಹೊರಗೆ ಬಂದ ನಂತರ ಇದನ್ನು ನೋಡಿ ರಾಜ ಅಲ್ಲಿದ್ದ ಸೇವಕರು ಓಡಿ ಹೋಗುತ್ತಾರೆ. ರಾಜನು ಮೂರ್ಛೆ ಹೋಗುತ್ತಾನೆ. ಭೋಳೆಶಂಕರ ಎಲ್ಲ ಅನಿಷ್ಟವೇ ಮತ್ತೆ ಬನ್ನಿ, ಪಿಶಾಚಿಗೆ ಕೇಳ್ತಾನೆ ಭೋಳೆಶಂಕರ ಎಲ್ಲ ಅನಿಷ್ಟವೇ ಮತ್ತೆ ಬನ್ನಿ. ನನಗೆ ಮೊದಲು ಸಿಕ್ಕವನು ನನ್ನ ತಮ್ಮ, ನಾನು ಸರ್ದಾರ ಸೋಮಣ್ಣನ ಬಳಿ ಇದ್ದೆ ಎಂದು ಹೇಳಿದಾಗ ಭೋಳೆಶಂಕರ ನೀನು ಯಾರಾದರೂ ಆಗಿರು, ನಿನ್ನ ತಮ್ಮಂದಿರಿಗಾದ ಗತಿಯೇ ನಿನಗೂ ಕಾದಿದೆ. ಭೋಳೆಶಂಕರ ಹೇಳ್ತಾನೆ, ನೀನು ಯಾರಾದರೂ ಆಗಿರು, ನನಗೆ ನಿನ್ನ ತಮ್ಮಂದಿರಿಗೂ ಆಗಿರುವ ಗತಿಯೇ ನಿನಗೂ ಕಾದಿದೆ ಎಂದಾಗ ಕೊಡಂಗಿ, ಇರು ಮಿತ್ರ ಇದೇನು ಲಾಭ ಕೊಡುತ್ತದೆ ನೋಡೋಣ ಇರು. ಆಗ ಕೂಡಂಗಿ ಮಧ್ಯೆ ಹೇಳ್ತಾನೆ, ಇರು ಮಿತ್ರ ಇದು ನಮಗೇನು ಲಾಭ ಕೊಡುತ್ತದೆ ಎಂದು ಮೊದಲು ನೋಡೋಣ. ಪಿಶಾಚಿ ಮೂರು ಅಯ್ಯಯ್ಯೋ ದಮ್ಮಯ್ಯ ನನ್ನ ಬಿಟ್ಟು ಬಿಡು, ಬೇಕಾದರೆ ನಿನಗೆ ಸಹಾಯ ಮಾಡ್ತೀನಿ. ಅಯ್ಯಯ್ಯೋ ನಾನು ಬಿಟ್ಟು ಬಿಡು, ಬೇಕಾದರೆ ನಿನಗೆ ನಾನು ಸಹಾಯ ಮಾಡ್ತೀನಿ ಎಂದಾಗ ಭೋಳೆಶಂಕರ ಏನು ಮಾಡಬಲ್ಲ. ಆಗ ಭೋಳೆಶಂಕರ ಕೇಳ್ತಾನೆ, ನೀನು ಏನು ಮಾಡಬಲ್ಲೆ ನನಗೋಸ್ಕರ ಎಂದಾಗ ಪಿಶಾಚಿ ಮೂರು ಸಿಪಾಯಿಗಳನ್ನು ನಿಮಗೋಸ್ಕರ ಮಾಡಬಲ್ಲೆ ಎಂದು ಪಿಶಾಚಿ ಮೂರು ಭೋಳೆಶಂಕರಿಗೆ ಹೇಳಿದಾಗ ಭೋಳೆಶಂಕರ ಅವರಿಂದ ನಮಗೇನು ಉಪಯೋಗ ಆಗುತ್ತದೆ ಎಂದಾಗ ಪಿಶಾಚಿ ಮೂರು ನೀನು ಏನು ಕೇಳಿದ್ರು ಮಾಡ್ತಾರೆ. ಪಿಶಾಚಿ ಮೂರು ಹೇಳ್ತದೆ ಭೋಳೆಶಂಕರ, ನೀನು ಏನು ಕೇಳಿದ್ರು ಆ ಸಿಪಾಯಿಗಳು ಮಾಡ್ತಾರೆ.
ಆಗ ಗುಣಶಂಕರ್ ಕೇಳ್ತಾನೆ, ಅವರು ಆಡಬಲ್ಲರೋ ಕೋಣಂಗೆ ಅವರು ಕುಡಿಯೋಬಲ್ಲ. ಸೊ ಗುಣಶಂಕರ್ ಕೇಳ್ತಾನೆ, ಅವುಗಳು ಆಡ್ಬೋದ ಸಿಪಾಯಿಗಳು ಎಂದಾಗ ಅವು ಕೋಡಂಗೆ ಆಗ ಅವುಗಳು ಕುಣಿಯಬಲ್ಲವರು ಎಂದಾಗ ಪಿಶಾಚಿ ಮೂರು ಹೇಳ್ತದೆ, ನೀನು ಏನು ಹೇಳ್ತೀಯ ಅವು ಅದು ಮಾಡುತ್ತದೆ ಎಂದಾಗ ಪಿಶಾಚಿ ಮೂರು ಆಗಲಿ ಸಿಪಾಯಿಯನ್ನು ಮಾಡಿಕೊಡು ಎಂದು ಬೋಳೆಶಂಕರ್ ಹೇಳಿದಾಗ ಪಿಶಾಚಿ ಮೂರು ಹುಲ್ಲಿನ ಹೊರೆ ತಗೊಂಬ ನೆಲದ ಮೇಲೆ ನಿಲ್ಲಿಸು, ಹುಲ್ಲಿನ ಹೊರೆ ತಗೊಂಬಂದು ನೆಲದ ಮೇಲೆ ನಿಲ್ಲಿಸು ಎಂದು ಹೇಳುತ್ತದೆ ಕೋಡಂಗಿ. ಹೇಳಿದಾಗ ಬೋಳೆಶಂಕರ, ಇದು ಕೋಡಂಗಿ ಕುದುರೆ ಲಾಯದಿಂದ ಒಂದು ಹೊರೆ ಹುಲ್ಲು ತಗೊಂಬ, ಈಗ ಕೋಡಂಗಿಯನ್ನು ಕಳಿಸಿ ಒಂದು ಹೊರೆ ಹುಲ್ಲನ್ನು ತಗೊಂಬರ್ತಾನೆ ಬೋಳೆಶಂಕರ. ಪಿಶಾಚಿ ಮೂರು ಹೇಳ್ತದೆ, ನೀನು ಇಲ್ಲಿಗೆ ಬರಲಿ ಅಂತ. ಆಗ ಕೋಡಂಗಿ ಹೋದ ನಂತರ ಬೋಳೆಶಂಕರ್ ಕೇಳ್ತಾನೆ, ನಿಜ ಹೇಳಿ ನೀನು ಯಾಕೆ ಇಲ್ಲಿ ಬಂದು ಇಲ್ಲಿ ರಾಜಕುಮಾರಿಯ ಬೆಳೆ ಯಾಕೆ ಬಂದೆ ಅಂದಾಗ ಪಿಶಾಚಿ ಮೂರು, ನೀನು ಇಲ್ಲಿಗೆ ಬರಲಿ ಅಂತ ನಾವು ಅವರು ಯೋಜನೆ ಮಾಡಿದ್ರಲ್ಲ ಬೋಳೆಶಂಕರನ ಇಲ್ಲಿ ಕರೆಸಬೇಕು. ಸೈತಾನ ದೊರೆ ನಮ್ಮನ್ನು ಕಳಿಸಿದ್ದೆ ಅಂದಾಗ ಬೋಳೆಶಂಕರ, ಈಗ ಮಾಡು ಅವನು ಹುಲ್ಲು ತರ್ತಾನೆ. ಆವಾಗ ಕೊಡಂಗಿ, ಈಗ ಹುಲ್ಲ ಈಗ ಮಾಡು ನೀನು ಎಂದು ಕೇಳಿದಾಗ ಹುಲ್ಲಿಂದ ಓ ಪಿಶಾಚಿಯು ಏನು ಮಾಡ್ತದೆ ಎಂದು ನೋಡೋಣ. ಅವು ಮಂತ್ರ ಹಾಕಿದ ನಂತರ ಅದರಿಂದ ಸೈನಿಕರು ಆದ ನಂತರ ಚೆನ್ನಾಗಿದೆ ಆಟ, ತುಂಬ ಚೆನ್ನಾಗಿದೆ, ಇದನ್ನು ತೋರಿಸಿದರೆ ಮಕ್ಕಳು ತುಂಬ ಖುಷಿ ಪಡುತ್ತಾರೆ. ಪಿಶಾಚಿ ಮೂರು, ಈಗ ನಾನು ಹೋಗಲೇ ಪೋಣಿಶಂಕರ ಹೇಳ್ತಾನೆ, ಚೆನ್ನಾಗಿದೆ ಈ ಆಟ, ಮತ್ತು ಮಕ್ಕಳಿಗೆ ಈ ಆಟವನ್ನು ತೋರಿಸಿದರೆ ಅವರು ತುಂಬ ಖುಷಿ ಸಂತೋಷ ಪಡ್ತಾರೆ ಎಂದಾಗ ಪಿಶಾಚಿ ಮೂರು, ಈಗ ನಾನು ನಿಮ್ಗೆ ಹೋಗಿ ಹೊರಡ್ಬೋದಾ ಎಂದು ಕೇಳಿದಾಗ ಪೋಣಿಶಂಕರ, ಇರಯ್ಯ ಈ ಸಿಪಾಯಿಗಳನ್ನು ಮೊದಲ ಹಾಗೆ ಹುಲ್ಲು ಮಾಡಲು ಮಾಡು, ಇಲ್ಲದಿದ್ದರೆ ಒಳ್ಳೆಯ ಹುಲ್ಲು ದಂಡವಾಗುತ್ತದೆ. ತಾಳಪ್ಪ ಈ ಹುಲ್ಲನ್ನು ಈ ಸಿಪಾಯಿಗಳನ್ನು ಮತ್ತೆ ಹುಲ್ಲಾಕಿ ಮಾಡು, ಇಲ್ಲವಂದರೆ ಈ ಹುಲ್ಲುಗಳು ಸುಮ್ಮನೆ ದಂಡವಾಗುತ್ತದೆ, ಯಾವುದೇ ಉಪಯೋಗವಾಗುವುದಿಲ್ಲ ಎಂದಾಗ ಆ ಪಿಶಾಚಿ ಮೂರು ಅದೇ ಮಂತ್ರವನ್ನು ಉಲ್ಟಾ ಮಾಡಿ ಹೇಳಿದಾಗ ಪಿಶಾಚಿ ಸಿಪಾಯಿ ಆಗುತ್ತದೆ. ಮತ್ತೆ ಅದು ಸಿಪಾಯಿಗಳು ಹುಲ್ಲಾಗದ ನಂತರ ಕೋಡ ಪಿಶಾಚಿ ಮೂರು ಕೇಳುತ್ತದೆ, ಈಗ ನಾನು ಹೋಗ್ಬೋದಾ ಎಂದಾಗ ಕೋಡಂಗಿ, ಆಯಿತು ಹೊರಡು ಶಿವ ಶಿವ ಪೊಂ ಪೊಂ ಶಂಕರ ಬೋಳೆಶಂಕರ, ಅಯ್ಯಯ್ಯೋ ಈ ಹೆಸರೆತ್ತಬೇಡಿ ಸಾಯುತ್ತೀನಿ ಅಯ್ಯಯ್ಯೋ. ಪಿಶಾಚಿ ಮೂರು ನಾನು ಹೋಗ್ಬೋದಾ ಎಂದಾಗ ಆಯಿತು ಎಂದು ಕೋಡಂಗಿ ಶಿವ ಶಿವ ಬೊಂ ಬೊಂ ಶಂಕರ ಬೋಳೆಶಂಕರ ಎಂದು ಹೇಳಿದ ನಂತರ ಪಿಶಾಚಿಯು ಮೂರನೇ ಪಿಶಾಚಿಯು ಅಲ್ಲಿ ಸತ್ತು ಬೀಳುತ್ತದೆ. ಬಿಸಿಲು ಬೆಳಗುವ ಹಸಿರು ಸರಿನ ಸಿರಿನಾಡು ಸೀಮೆ, ಭಾಗವತ ಮತ್ತು ಕೋಡಂಗಿಯಲ್ಲಿ ಮಾತುಕತೆ ಮಾಡ್ತಿರ್ತಾರೆ. ಕೋಡಂಗಿ, ಇವತ್ತು ನೀವು ನನ್ನ ಜೊತೆಗೆ ಅರಮನೆ ಕೈಯಾರೆ ಕರೆದುಕೊಂಡು ಬಂದೆ. ಕೋಡಂಗಿ ಭಾಗವತರಿಗೆ ಹೇಳ್ತಾನೆ, ಇವತ್ತು ನೀವು ನನ್ನ ಜೊತೆ ಬರಬೇಕಿತ್ತು ಭಾಗವತರಿ. ರಾಜಕುಮಾರಿ ಹೊಟ್ಟೆ ನೋವನ್ನು ವಾಸಿ ಮಾಡದೆ ಮೂರು ಪಿಶಾಚಿಗಳನ್ನು ಕೈಯ ಬಾಯಾಗಿ ಕೊಂದು ಬಂದೆ, ನಾಡಿಗೆ ವಸಂತ ಮಾಸವನ್ನು ನಾನು ತಂದಿದ್ದೇನೆ ಎಂದಾಗ ಭಾಗವತರು, ನಿನ್ನ ಜೊತೆ ಬೆಪ್ಪತ್ತಕ್ಕಡಿ ಬೋಳೆಶಂಕರ್ ಇರಲಿಲ್ವೇ? ಆಗ ಭಾಗವತರು ಕೇಳ್ತಾರೆ, ನಿನ್ನ ಜೊತೆ ಬೆಪ್ಪತ್ತಕ್ಕಡಿ ಬೋಳೆಶಂಕರ್ ಇರಲಿಲ್ವಾ ಎಂದು ಕೇಳಿದಾಗ ಕೋಡಂಗಿ, ಆ ಬೆಪ್ಪತ್ತಕ್ಕಡಿ ನಿಮಗೂ ಬುದ್ಧಿ ಬೇಡಲ್ಲ ಭಾಗವತರೇ? ಆ ಬೆಪ್ಪತ್ತಕ್ಕಡಿಗೊಂದು ತಲೆನ ಬೆರಳಿನ ಗಂಟು ಹಿಡಿದಿದೆ, ಐದೆಣಿಸೋದಕ್ಕೆ ಬರೋದಿಲ್ಲ. ಆ ದಡ್ಡ ಇದನ್ನೆಲ್ಲ ಮಾಡಬಲ್ಲ. ಮನುಷ್ಯ ಮತ್ತು ಪಿಶಾಚಿಗಳ ಮಧ್ಯೆ ವ್ಯತ್ಯಾಸ ತಿಳಿಯೋದಿಲ್ಲ. ಅವನಿಗೆ ಮೋಸ ಹೋಗಲಿಕ್ಕೆ ಹುಟ್ಟಿರೋ ಆ ಬೆಪ್ಪತ್ತಕ್ಕಡಿ ಬೋಳೆಶಂಕರ ಅಂತ ಏನೇನೋ ಹೇಳ್ತಿದ್ದಾರೆ. ಆವಾಗ ನಾ ಹೇಳಿದೆ, ತಮ್ಮಂದಿರ ನಮ್ಮ ಬೋಳೆಶಂಕರ ಅಂದರೆ ಏನೆಂದುಕೊಂಡಿದ್ದೀಯ ಅಂತ. ಆಗ ಕೋಡಂಗಿ ಭಾಗವತರು ಕೇಳ್ತಾರೆ, ನಿಮ್ಮ ಜೊತೆ ಬೋಳೆಶಂಕರ ಇಲ್ಲ ಎಂದು, ಆ ಬೆಪ್ಪತ್ತಕ್ಕಡಿ ನಿಮಗೆ ಬುದ್ಧಿ ಇದು ಬೇಡವೇ ಭಾಗವತರೆ? ಆ ಬೆಪ್ಪತ್ತಕ್ಕಡಿಗೊಂದು ತಲೆ ಬೆರಳಿನ ಗಂಟಿಲಿದೆ, ಅವನ ಎಣಿಸೋಪರಲ್ವಲ್ಲ ಅದನ್ನು ಹೇಳ್ತಾನೆ. ನಂತರ ಆ ದಡ್ಡ ಇದನ್ನೆಲ್ಲ ಮಾಡಬಲ್ಲ, ಅವನಿಗೆ ಮನುಷ್ಯ ಮತ್ತು ಪಿಶಾಚಿಗಳ ಭೇದ ಭಾವವೇ ಗೊತ್ತಿಲ್ಲ ಎಂದು ಹೇಳಿದಾಗ ಅಲ್ಲಿ ಬೋಳೆಶಂಕರ ಬರುತ್ತಾನೆ. ಅದನ್ನು ಹೇಳುತ್ತಾ ಹೇಳುತ್ತಾ ಅವನ ಮಾತನ್ನು ಬದಲಾಯಿಸುತ್ತಾ ಹೇಳ್ತಾನೆ. ಅಂತ ಏನೇನೋ ಹೇಳ್ತಿದ್ರು ಆವಾಗ ಇವನು ಹೇಳ್ತಾನೆ, ನಾನು ಹೇಳಿದೆ ತಮ್ಮಂದಿರ ನಮ್ಮ ಬೋಳೆಶಂಕರ ಅಂದರೆ ಏನೇನ್ಕೊಂಡಿದ್ದೀರಾ ಅಂತ ಹೇಳ್ದ ಅಂತ ಹೇಳ್ತಾನೆ ಕೊಡಂಗಿ. ಬೋಳೆಶಂಕರ, ನನ್ನ ಪರ ವಕೀಲ ಮಾಡಿದ್ದಕ್ಕಾಗಿ ನೋಡಯ್ಯ ನಿನಗೆ ಬೆಳ್ಳಿ ಚಮಚಗಿರಿ ಕೊಟ್ಟಿದ್ದೇನೆ. ನನ್ನ ಪರವಾಗಿ ಇಷ್ಟು ಒಳ್ಳೆಯ ಮಾತು ಹೇಳಲಿಕ್ಕೆ ನಿನಗೆ ಬೆಳ್ಳಿ ಚಮಚಗಿರಿ ಕೊಟ್ಟಿದ್ದೇನೆ ಎಂದಾಗ ಮಂತ್ರಿ, ಅಯ್ಯ ಯಾರಿಲ್ಲಿ? ಆಗ ಮಂತ್ರಿ ಅಲ್ಲಿಗೆ ಬರುತ್ತಾನೆ. ನಂತರ ಮಂತ್ರಿ, ಅಯ್ಯ ಯಾರು ಇದ್ದೀರಾ ಇಲ್ಲಿ ಎಂದು ಕೇಳಿದಾಗ ಕೊಡಂಗಿ, ಮಂತ್ರಿ ಮಹಾಶಯ
ಕೊಡಂಗಿ ಮಂತ್ರಿ ಮಹಾಶಯರಿಗೆ ನಮಸ್ಕಾರ, ಬಹುಮಾನ ಕೊಡೋದಕ್ಕೆ ಬಂದಿದ್ದೀರಾ ಅಂತ ಕೇಳಿದಾಗ ಕೊಡಂಗಿ ಕೇಳ್ತಾನೆ. ಆಗ ಬೇಪತ್ತಕಡೆ ಬೋಳೆಶಂಕರ್, ಆಗ ಮಂತ್ರಿ ಕೇಳ್ತಾರೆ ಇಲ್ಲಿ ಬೇಪತ್ತಕಡೆ ಬೋಳೆಶಂಕರ್ ಯಾರು ಎಂದು ಕೇಳಿದಾಗ ಕೊಡಂಗಿ ನಾನೇ ಎಂದು ಹೇಳ್ತಾನೆ. ಸುಳ್ಳು ಹೇಳ್ತಾನೆ ಕೊಡಂಗಿ. ಮಂತ್ರಿ, ರಾಜಕುಮಾರಿ ಮದ್ದು ಕೊಟ್ಟವನು ನೀನೇನಯ್ಯ? ಕೊಡಂಗಿ ಕೇಳ್ತಾರದು ಮಂತ್ರಿ, ನೀನು ರಾಜಕುಮಾರಿಗೆ ಮದ್ದು ಕೊಟ್ಟಿದ್ದ? ಕೊಡಂಗಿ, ಏನೋ ಅಪಾಯವೇ ಆಗಿದೆ, ಈಗ ಬೋಳೆಶಂಕರನನ್ನು ಅವನ ದಡ್ಡತನ ಕಾಪಾಡಬೇಕಷ್ಟೇ. ನಾನಲ್ಲ ಸ್ವಾಮಿ, ನನ್ನ ಮಿತ್ರ ಹಾಗೂ ಅಲ್ಲಿದ್ದಾನೆ ನೋಡಿ. ಆಗ ಏನು ಅಪಾಯವಾಗಿದೆ ಎಂದು ಕೇಳಿದಾಗ ಆಗ ಬೋಳೆಶಂಕರ ಮಂತ್ರಿ ಹೇಳ್ತಾರೆ, ಈಗ ಬೋಳೆಶಂಕರನ್ನು ಅವನ ದಡ್ಡತನವೇ ಕಾಪಾಡಬೇಕು ಎಂದು ಹೇಳಿದಾಗ ನಾನಲ್ಲ ಸ್ವಾಮಿ ಹಾಗೂ ಅಲ್ಲಿದ್ದ ನೋಡಿ ನಮ್ಮ ಮಿತ್ರ ಬೋಳೆಶಂಕರ ಎಂದು ಕೊಡಂಗಿ ನಿಜ ಹೇಳ್ತಾನೆ. ನಂತರ ಬೋಳೆಶಂಕರ ಆಗ ಅಲ್ಲಿ ಬಂದ ಬೋಳೆಶಂಕರನು ಮಂತ್ರಿಗಳಿಗೆ ನಮಸ್ಕಾರ ಸ್ವಾಮಿ ಎಂದು ಹೇಳಿದ ನಂತರ, ಮಂತ್ರಿ ನಿಮ್ಮ ಸುದೈವಕ್ಕೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು, ನೀವು ಮಾಡಿದ ಒಳ್ಳೆಯ ಕೆಲಸಕ್ಕೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಬೋಳೆಶಂಕರ, ಯಾಕೆ ಸ್ವಾಮಿ ಇಂಥ ದೊಡ್ಡ ಮಾಡಿದ್ದು? ಬೋಳೆಶಂಕರ ಕೇಳ್ತಾನೆ, ಯಾಕೆ ಸ್ವಾಮಿ ಇಷ್ಟು ದೊಡ್ಡ ಮಾತುಗಳೆಲ್ಲ ಹೇಳ್ತಿದ್ದೀರಾ ಅಂದಾಗ ಮಂತ್ರಿ ಹೇಳ್ತಾರೆ, ನೀವು ಕೊಟ್ಟ ಮದ್ದಿನಿಂದ ರಾಜಕುಮಾರಿಯ ಹೊಟ್ಟೆ ನೋವು ವಾಸಿಯಾದು ಮಾತ್ರವಲ್ಲ, ನಿಮಗೆ ಅವಳನ್ನು ಕೊಟ್ಟು ಮದುವೆ ಮಾಡಿ ರಾಜನನ್ನಾಗಿ ಮಾಡಬೇಕೆಂದು ರಾಜರು ತಮ್ಮ ತೀರ್ಮಾನವನ್ನು ಸಾರಿ ಬಿಟ್ಟಿದ್ದಾರೆ. ಬೇಗನೆ ಬಂದು ಸದರಿ ಪದವಿಗಳನ್ನು ನೀವು ಕೊಟ್ಟು ಮದುವೆ ಮಾಡಬೇಕೆಂದು ರಾಜನನ್ನಾಗಿ ಮಾಡಬೇಕೆಂದು ಅವರು ತೀರ್ಮಾನಿಸಿದ್ದಾರೆ. ಬೇಗನೆ ಬಂದು ನೀವು ಪದವಿಯನ್ನು ಸ್ವೀಕರಿಸಬೇಕು ಎಂದಾಗ ಬೋಳೆಶಂಕರ, ಇದು ಏಕಪಕ್ಷೀಯವಾದ ತೀರ್ಮಾನ, ಇದಕ್ಕೆ ನನ್ನ ಅನುಮತಿಯೂ ಬೇಕಾಗಲ್ಲವೇ? ಇದು ಒಬ್ಬರು ಮಾತ್ರ ತೀರ್ಮಾನ ಮಾಡಿದ್ದಾರೆ, ಇದಕ್ಕೆ ನನ್ನ ಅನುಮತಿಯೂ ಬೇಕಲ್ಲವೇ ಎಂದು ಕೇಳಿದಾಗ ಬೋಳೆಶಂಕರ, ಮಂತ್ರಿ ಇಷ್ಟು ಸುಂದರವಾದ ಕಾಣಿಕೆಗಳನ್ನು ಯಾರು ಬೇಡ ಅಂತಾರೆ ಸ್ವಾಮಿ? ಇಷ್ಟು ಒಳ್ಳೆಯ ಕಾಣಿಕೆಯನ್ನು ಯಾರು ಬೇಡ ಅಂತಾರೆ ಸ್ವಾಮಿ ಎಂದಾಗ ಬೋಳೆಶಂಕರ, ನಾನಂತೀನಿ ಬೋಳೆಶಂಕರ ಹೇಳ್ತಾನೆ, ನಾನಂತೀನಲ್ಲ ಸ್ವಾಮಿ ಅಂದಾಗ ಮಂತ್ರಿ, ಮಹಾರಾಜರಲ್ಲಿ ಹೀಗೆಂದು ಅರಿಕೆ ಮಾಡಿಕೊಳ್ಳಲ್ಲ, ಮಹಾರಾಜರು ನೀವು ಹೀಗೆಂದು ಎಂದು ಮರೆಯಲ್ಲ. ಬೋಳೆಶಂಕರ, ದಯವಿಟ್ಟು ನದಿಯನ್ನು ಬಂಧಿಸಲಾಗೋದಿಲ್ಲ, ಬಂಧಿಸಿದರೆ ನೀರನ್ನು ಅದರದೇ ಆದ ನಿಯಮಗಳಿವೆ ಅಂತ ಹೇಳಿ. ಬೋಳೆಶಂಕರ ಹೇಳ್ತಾನೆ, ನದಿಯನ್ನು ಬಂಧಿಸಲು ಸಾಧ್ಯವಿಲ್ಲ, ಬಂಧಿಸಿದರೆ ನೀರಿಗೆ ಆದರೆ ಆದ ನಿಯಮಗಳಿವೆ ಎಂದು ಹೇಳಿ ಅಂದಾಗ ಮಂತ್ರಿ, ಆ ನಿಯಮಗಳು ಯಾವುವು ಅಂತ ತಿಳಿಯಬಹುದೇ? ಮಂತ್ರಿ ಕೇಳ್ತಾನೆ, ನೀವು ಇರುವ ನಿಯಮ ಯಾವುದೆಂದು ತಿಳಿಯಬಲ್ಲರೆ ಎಂದು ಹೇಳಿದಾಗ ಬೋಳೆಶಂಕರ, ನಾನು ರಾಜನಾದರೆ ರಾಜ್ಯದಲ್ಲಿ ಸೇನೆ ಇರುವುದಿಲ್ಲ, ತೆರಿಗೆಗಳು ಇರೋದಿಲ್ಲ, ನಾಣ್ಯಗಳು ಇರೋದಿಲ್ಲ, ರಾಜರಾಣಿಯರಿಂದ ಹಿಡಿದು ಎಲ್ಲರೂ ದುಡಿಯುತ್ತಾರೆ. ಬೋಳೆಶಂಕರ ಹೇಳ್ತಾರೆ, ನಾನು ರಾಜನಾದರೆ ತೆರಿಗೆ ಇರುವುದಿಲ್ಲ, ನಾನು ರಾಜನಾದರೆ ಸೇನೆ ಇರೋದಿಲ್ಲ, ತೆರಿಗೆ ಇರೋದಿಲ್ಲ, ನಾಣ್ಯಗಳಿರೋದಿಲ್ಲ, ಎಲ್ಲರೂ ಇಲ್ಲಿ ಕೆಲಸ ಮಾಡ್ತಾರೆ ಅಂದಾಗ ಕೊಡಂಗಿ, ಅಂದರೆ ನಾವು ಉಪವಾಸ ಸಾಯಬೇಕಂತಲ್ಲ, ಅಂದರೆ ನಾವು ಉಪವಾಸ ಸಾಯಬೇಕಾ ಎಂದು ಹೇಳ್ತೀವಿ ಅಂದಾಗ ಬೋಳೆಶಂಕರ, ಅದೇನಿದ್ದರೂ ದುಡಿದವರು ಮುದುಕರು ಮಕ್ಕಳು ದರ್ಬಲ ಉಂಡ ನಂತರ ನೀವು ಊಟ ಮಾಡಬೇಕು. ಕೊಡಂಗಿ, ನನಗೀಗ ನನ್ನ ಪೂರ್ವಜರೆಲ್ಲರ ಸಿಟ್ಟು ಬರ್ತಾ ಇದೆ, ನೀನು ಹೊಸ ರಾಜನ ಹಾಗಲ್ಲ ಕಟುಕನ ಹಾಗೆ ಕಾಣಿಸ್ತೀರಿಯಪ್ಪ, ನನಗೆ ನನ್ನ ಪೂರ್ವಜರಿಂದ ಸಿಟ್ಟು ಬರುತ್ತಿದೆ, ನೀನೀಗ ರಾಜನಲ್ಲ ಕಟುಕನಂತೆ ಕಾಣ್ತೀರಿ ಅಂದಾಗ ಮಂತ್ರಿ, ಅನ್ಯರ ದಾಳಿಗಳಿಂದ ಪ್ರಜೆಗಳನ್ನು ರಕ್ಷಿಸಬೇಡವೇ? ಅನ್ಯರ ದಾಳಿಗಳಿಂದ ನಾವು ಪ್ರಜೆಗಳನ್ನ ರಕ್ಷಿಸಬಾರದೆ ಎಂದು ಕೇಳಿದಾಗ ಮಂತ್ರಿಗಳು ಬೋಳೆಶಂಕರ, ಬಂದವರು ಏನು ಕೊಳ್ಳೆ ಹೊಡೆಯುತ್ತಾರೆ, ಏನಾದರೂ ಸಂಗ್ರಹಿಸಿದರಲ್ಲ, ವಿನಿಮಯ ಕೆಲಸದಿಂದಾದರೆ ನಾಣ್ಯದ ಅಗತ್ಯವಿಲ್ಲ, ನಾಣ್ಯ ಇಲ್ಲ ಎಂದಾದರೆ ಸಂಗ್ರಹ ಬೇಕಿಲ್ಲ. ಬೋಳೆಶಂಕರ ಹೇಳ್ತಾನೆ, ಬಂದವರು ಏನು ಕೊಳ್ಳೆ ಹೊಡೆಯುತ್ತಾರೆ ಏನಾದರೂ ಸಂಗ್ರಹಿಸಿದ್ದರೆ ತಾನೇ, ನಾವು ಏನು ಸಂಗ್ರಹಿಸುವುದೇ ಇಲ್ಲ, ನಾಣ್ಯ ಅಗತ್ಯವಿಲ್ಲ, ನಾಣ್ಯವು ಸಂಗ್ರಹಿಸಲು ಬೇಕಿಲ್ಲ ಎಂದಾಗ ಮಂತ್ರಿಗಳು, ಕಾನೂನು ಬೇಡವೇ ಅದರ ರಕ್ಷಣೆ ಬೇಡವೇ ಎಂದಾಗ ಬೋಳೆಶಂಕರ, ದಾರಿ ತಪ್ಪಿದವರಿಗೆ ಗಾದೆ ಬಲ್ಲವರು ಬುದ್ಧಿ ಹೇಳುತ್ತಾರೆ ಸಾಲದೆ,
ದಾರಿ ತಪ್ಪಿದವರಿಗೆ ಯಾರಿಗೆ ಗಾದೆ ಬರುತ್ತದೆ, ಅವರು ಬುದ್ಧಿ ಹೇಳುತ್ತಾರೆ, ಅವರಿಗೆ ಸರಿಯಾದ ಮಾರ್ಗವನ್ನು ತೋರಿಸುತ್ತಾರೆ, ಅದು ಸಾಕಲ್ಲವೇ ಎಂದಾಗ ಕೊಡಂಗಿ, ಇವತ್ತು ಭೂಮಿ ಆಕಾಶ ಎರಡೂ ಸರಿ ಇಲ್ಲ, ವಾಯುಮಂಡಲ ಹೇಗೆ ಹೇಗೋ ಬೀಸುತ್ತಿದೆ. ಇವತ್ತು ಭೂಮಿ ಆಕಾಶ ಎರಡೂ ಸರಿ ಇಲ್ಲ, ವಾಯುಮಂಡಲ ಹೇಗೆಗೋ ಬೀಸುತ್ತಿದೆ ಎಂದಾಗ ಮಂತ್ರಿ, ಜೀವನ ಪದ್ಧತಿ ಇಷ್ಟು ಸರಳವಾಗಿರುವುದು ಸಾಧ್ಯವೇ? ಮಂತ್ರಿ ಕೇಳ್ತಾನೆ, ಜೀವನ ಎಷ್ಟು ಸರಳವಾಗಿರಲು ಸಾಧ್ಯವಾಗುತ್ತದೆ ಎಂದಾಗ ಭೋಲೆಶಂಕರ, ಈ ತನಕ ಅನೇಕ ಪದ್ಧತಿಗಳನ್ನು ನೋಡಿದ್ದೇವೆಲ್ಲ, ಅವೆಲ್ಲ ವಿಭಿನ್ನ ಶೈಲಿಯಲ್ಲಿ ಎಂಜಲು ತಿನ್ನುವುದನ್ನು ಕಲಿಸಿದ್ದವು ಅಷ್ಟೇ, ಇದಕ್ಕಿಂತ ಸರಳ ಮತ್ತು ಉಪಯುಕ್ತ ಪದ್ಧತಿಗಳಿದ್ದಾವೋ? ಭೋಲೆಶಂಕರ ಹೇಳ್ತಾನೆ, ಈ ತನಕ ನೀವು ಎಷ್ಟೊಂದು ಪದ್ಧತಿಗಳನ್ನು ನೋಡಿದ್ದೀರಾ, ಅವೆಲ್ಲ ಬರೀ ವಿಭಿನ್ನ ಶೈಲಿಯಲ್ಲಿ ಎಂಜಲು ತಿನ್ನುವುದನ್ನು ತೋರಿಸಿದೆ, ಇದು ಬಹಳ ಸರಳ ಮತ್ತು ಉಪಯುಕ್ತ ಪದ್ಧತಿ ಅಷ್ಟೇ ಎಂದು ಹೇಳಿದಾಗ ಮಂತ್ರಿ, ಯಾವುದನ್ನು ನೋಡಿ ಸ್ವಾಮಿ, ನಿಜ ಹೇಳಬೇಕೆಂದರೆ ಭೋಳೆಶಂಕರ ಈ ಮಾತುಗಳನ್ನು ಹೇಳಿರೋದು ಕೇವಲ ದೇಶ ಪ್ರೇಮದಿಂದ. ಅವನ ಹಾಗೆ ಈ ದೇಶವನ್ನು ಪ್ರೀತಿಸುವರು ಇನ್ನೊಬ್ಬರಿಲ್ಲ. ಈ ದೇಶದಲ್ಲಿರುವ ಹೊಲಸು ಕೂಡ ಚಂದ, ಇಷ್ಟು ಚಂದವಾಗಿ ಹೊಲಸು ಬೇರೆಲ್ಲೂ ಇಲ್ಲ ಅಂತ ಅವನು ಹೇಳಿದ್ದು. ನೋಡಿ ಸ್ವಾಮಿ, ಭೋಳೆಶಂಕರ ಹೇಳಬೇಕೆ ಏನು ಹೇಳ್ತಿದ್ದಾನೆಂದರೆ, ಈ ಅವನು ದೇಶ ಪ್ರೇಮವನ್ನು ಹೇಳ್ತಿದ್ದಾನೆ, ಅವನು ಹಾಗೆ ಈ ದೇಶವನ್ನು ಪ್ರೀತಿಸುವರು ಯಾರೂ ಇಲ್ಲ ಎಂದು ಹೇಳ್ತಾನೆ. ಕೊಡಂಗಿ ಹೇಳ್ತಾನೆ ಮಂತ್ರಿಗಳು, ಆಗಲ್ಲಪ್ಪ ಆಯಿತು ಹಾಗೆ ಹೇಳ್ತೀನಿ ರಾಜನಿಗೆ. ಭೋಳೆಶಂಕರ, ಅಯ್ಯೋ ಕೊಡಂಗಿ, ಯಾಕೆ ಹೀಗೆ ತಬ್ಬಿಬ್ಬಾಗಿ ನಿಂತೆ? ವಸಂತವು ಬಂದಿದೆ, ನಮಗೆ ಲಭ್ಯವಾದ ಮಜಕೂರುಗಳನ್ನು ಮಕ್ಕಳಿಗೆ ತೋರಿಸೋಣ, ಸಂತೋಷ ಪಡೋಣ. ಭೋಳೆಶಂಕರ ಕೇಳ್ತಾನೆ, ಕೊಡಂಗಿ ಯಾಕೆ ಸೈಲೆಂಟ್ ಆಗಿದೆ? ಬಾ, ನಮಗೆ ತಿಳಿದು ಬಂದಿರುವ ಆ ಪಿಶಾಚಿಗಳು ಕೊಟ್ಟಿರುವ ಮಂತ್ರವನ್ನು ಮಕ್ಕಳಿಗೆ ತೋರಿಸೋಣ, ಮಕ್ಕಳು ತುಂಬ ಸಂತೋಷ ಪಡ್ತಾರೆ ಅಂದಾಗ, ನಿಜ ನಿಜ, ನಾವು ಓಡೋದಕ್ಕೆ ಬೇಕಾದಷ್ಟು ಕಾರಣಗಳಿವೆ. ರಾಜರು ಕೊಡಲು ಬಿಡಲು ಮಗಳನ್ನು ಕೊಡುತ್ತೇನೆ ಅಂತ ಅಂದರಲ್ಲ, ಅದೇನು ಸಾಮಾನ್ಯವಾದ ಮಾತೇ? ಆ ಒಂದು ಮಾತಿಗೆ ಸಾವಿರ ಬಾರಿ ಲಾಗ ಹಾಕಬೇಕು. ನೀನು ಹುಲ್ಲು ತಗೊಂಬ, ನಾನು ಧಾನ್ಯ ತರುತ್ತೇನೆ. ಕೊಡಂಗಿ ಹೇಳ್ತೇನೆ, ಹೌದಪ್ಪ ನಿಜ ನಿಜ, ರಾಜ ಕೊಡಲಿಲ್ಲ, ಮಗಳು ಕೊಡುತ್ತಾನೆ ಎಂದು ಕೊಡುತ್ತಾರೆ ಎಂದು ಹೇಳಿದಾರಲ್ಲ, ಅದೇ ದೊಡ್ಡ ಮಾತು, ಅದೇನು ಸಾಮಾನ್ಯವಾದ ಮಾತೆ? ನೀನು ಹುಲ್ಲು ತಗೊಂಬ, ನಾನು ಧಾನ್ಯವನ್ನು ತರುತ್ತೇನೆ ಎಂದು ಹೇಳ್ತಾರೆ, ಇಬ್ಬರು ಹೋಗ್ತಾರೆ. ಸೊ ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಿಲ್ಲಿಸ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸೊ ಇಷ್ಟವಾದರೆ ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇನ್ನೂ ವೀಡಿಯೋಸ್ ಬೇಕಂದರೆ ನನ್ನ ಚಾನಲ್ ಗೊತ್ತಿದ್ದಲ್ಲ, ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್, ಸೊ ಟೇಕ್ ಕೇರ್. ಆಲ್ಸ್ ಇನ್ ನೆಕ್ಸ್ಟ್ ವೀಡಿಯೋ.